ಪ್ರೌಢಶಾಲೆ ಜಹಗೀರ್ ಕುರ್ದು ಶಾಲೆಯಿಂದ ಇವತ್ತಿನ ಪಾಠ ನನ್ನ ವಿಷಯ ರಂಗ ಶಿಕ್ಷಣ ನಾಟಕ. ನಾನು ಗುರುರಾಜ್, ನಿಮ್ಮ ನಾಟಕ ಶಿಕ್ಷಕರು, ಪಾಠ ಮಾಡ್ತಾ ಇದ್ದೀನಿ. ಪಾಠ ವಿಷಯ ಏನಂದ್ರೆ, ನಾವು ಪಾತ್ರ ಹೇಗೆ ಅಭಿನಯಿಸೋದು, ಪಾತ್ರವನ್ನು ಪೋಷಣೆ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ. ಸೊ ಮೊದಲಿಗೆ ಏನಂದ್ರೆ, ಒಂದು ಬೇಸಿಕ್ ಆಗಿ ಯೋಚನೆ ಮಾಡೋದಾದ್ರೆ, ನಮ್ಮ ದೇಹ, ಧ್ವನಿ, ಆಂಗಿಕ ಚಲನೆ ಬಗ್ಗೆ ನಾವು ಹೆಚ್ಚಿಗೆ ಒತ್ತು ಕೊಡ್ತೀವಿ. ಆಂಗಿಕತೆ ಬಗ್ಗೆ ಅಂದ್ರೆ, ನಾವು ಮಾತಾಡುವಾಗ ನಮ್ಮ ದೇಹವನ್ನು ಹೇಗೆ ಬಳಸ್ತೀವಿ, ಕೈಗಳನ್ನ ಹೇಗೆ ಬಳಸ್ತೀವಿ, ಕಾಲುಗಳನ್ನ, ಕಣ್ಣುಗಳನ್ನ ಹೇಗೆ ಬಳಸ್ತೀವಿ, ಅದ್ರ ಮೂಲಕ ಪಾತ್ರವನ್ನ ಹೇಗೆ ಪೋಷಣೆ ಮಾಡ್ತೀವಿ, ಆ ಪಾತ್ರವನ್ನ ಹೇಗೆ ಕಟ್ಟಿಕೊಡ್ತೀವಿ, ಎಲ್ಲ ಮಾತಿನಿಂದನೇ ನಾವು ಪಾತ್ರವನ್ನು ತೋರಿಸ್ಬೇಕಾಗಿಲ್ಲ, ಅಥವಾ ಅದನ್ನ ಭಾಷೆ ಹೇಳೋದ್ರ ಮೂಲಕ ಅಲ್ಲ. ಇಲ್ಲಿ ಬಂದು ಏನಾದ್ರು ತಗೊಂಡು ಕೊಡ ತಗೊಂಡು ಹಿಂಗೆ ಎತ್ಕೊಂತೀನಿ ಅಂದ್ರಕಿನ್ನ ಆ ಕೊಡನ ಎತ್ಕೊಂಡು ಹೇಗೆ ನೀರು ಸುರಿತೀವಿ, ಗೊತ್ತಾಯ್ತಾ? ಅಥವಾ ಹುಡುಗಿ ಆದ್ರೆ ಅದನ್ನ ತಗೊಂಡು ಹೇಗೆ ಸೊಂಟದ ಮೇಲೆ ಇಟ್ಕೊಂತಾರೆ, ಅದ್ರ ಹೇಗೆ ಬಳಸ್ತಾರೆ, ಗೊತ್ತಾಯ್ತಾ? ಸೊ ಈ ಪಾತ್ರವನ್ನ ನೀವು ದಿನನಿತ್ಯ ನೋಡಿರುವಂತ, ದಿನನಿತ್ಯ ಭಾಗವಹಿಸಿರುವಂತ, ಅಥವಾ ನೀವೇ ಮಾಡಿರುವಂತ ಕೆಲಸಗಳನ್ನ ಇಲ್ಲಿ ತೋರಿಸ್ತೀವಿ. ನೀವೆಲ್ಲರೂ ಪ್ರತಿಯೊಬ್ಬರು ಇಲ್ಲಿ ತೋರಿಸ್ತೀವಿ, ಗೊತ್ತಾಯ್ತಾ? ಸೊ ನಿಮಗೆ ಯಾರ್ಯಾರಿಗೆ ನಾನು ತೋರಿಸ್ಬೋದು, ನಾನು ವ್ಯಕ್ತಪಡಿಸ್ಬೋದು, ನಾನು ಇಲ್ಲಿ ಪ್ರದರ್ಶನ ಮಾಡಬಹುದು ಅಂತೀರಿ, ಅವರು ಒಬ್ಬೊಬ್ಬರೇ ಬಂದು ತೋರಿಸ್ತಾ ಹೋಗ್ರಿ. ಯಾಕಂದ್ರೆ ನಾವು ಒಂದು ಕಥೆಯನ್ನು ಇಟ್ಕೊಂಡು ಪಾಠ ಮಾಡುವಾಗ, ಅಥವಾ ಒಂದು ಪಾಠವನ್ನು ಇಟ್ಕೊಂಡು ನಾಟಕ ಮಾಡುವಾಗ, ಆ ಪಾತ್ರಕ್ಕೆ ಹೇಗೆ ನಾವು ಅದನ್ನ ಜೋಡಿಸ್ಬೋದು ಅನ್ನೋದ್ರ ಬಗ್ಗೆ ನೋಡಿ, ಗೊತ್ತಾಯ್ತಾ? ಮಾಡ್ಬೋದಾ? ಮಾಡೋಣವಾ? ಮಾಡ್ತೀರಾ? ಮಾಡ್ತೀರಾ? ಶುರು ಮಾಡೋಣವಾ? ರೈಟ್, ಫಾಲ್
ಒಂದೊಂದು ಪಾತ್ರಗಳನ್ನ ಮಾಡಿದಾಗ ಆ ಪಾತ್ರಗಳನ್ನ ನಾವು ನಾಟಕಕ್ಕೆ ತಂದಾಗ ಅಥವಾ ನಿಮ್ಮ ನಮ್ಮ ಪಠ್ಯಗಳನ್ನ ನಾಟಕ ಟೆಕ್ಸ್ಟನ್ನ ಇರೋ ಪಾಠಗಳನ್ನ ಪಾತ್ರಕ್ಕೆ ತಂದಾಗ ಅಲ್ಲಿ ಮಾತು ಬರುತ್ತೆ, ಆಂಗಿಕ ಚಲನೆ ಬರುತ್ತೆ. ಇವಾಗೆಲ್ಲ ಮಾಡಿರೋದು ಆಂಗಿಕತೆ. ಸೊ ನಾವು ಏನು ಹೇಳ್ತೀವಿ, ನಾಟಕ ಕಲಿಯೋಕ್ಕಿಂತ ಮುಂಚೆ ನಮಗೆ ಆಂಗಿಕತೆ ಅಂದರೆ ದೇಹ, ವಾಚಿಕ ಅಂದರೆ ಧ್ವನಿ ಅಥವಾ ಭಾಷೆ, ಸಾತ್ವಿಕತೆ ಅಂದರೆ ಒಳಗಿನ ಆಂತರ್ಯದ ಅಂದರೆ ನನ್ನ ದುಃಖ ಅಥವಾ ಭಾವಗಳನ್ನ ಇಟ್ಕೊಂಡು ನಾವು ಹೇಳೋದು, ಆಹಾರಿ ಅಂದರೆ ನಮಗೆ ಬೇರೆ ಬೇರೆ ವಸ್ತುಗಳನ್ನ ಇಟ್ಕೊಂಡು ಮಾಡುವಂಥ ಪಾತ್ರ. ಸೊ ನಾವು ಇದನ್ನು ಒಂದು ಶ್ಲೋಕದಲ್ಲಿ ಹೇಳೋದಾದರೆ, ಆಂಗಿಕಂ ಭುವನಂ ಯಸ್ಯ ವಾಚಿಕಂ ಸರ್ವವಾಂಗ್ಮಯಂ ಆಹಾರ್ಯಂ ಚಂದ್ರತಾರಾದಿ ತನ್ನುಮ ಸಾತ್ವಿಕಂ ಶಿವಂ. ಸೊ ಹಿಂಗೆ ನಾವು ನಮ್ಮ ಪಾತ್ರಗಳನ್ನ ಕಟ್ಟಬೇಕಾಗತ್ತೆ. ಈ ಪಾತ್ರಗಳನ್ನ ಮತ್ತೆ ಮತ್ತೆ ಜೋಡಿಸೋದ್ರ ಮೂಲಕ ನಾವು ಈ ಪಾಠವನ್ನು ಅರ್ಥ ಮಾಡ್ಕೋ. ಅರ್ಥ ಆಯ್ತಾ ಎಲ್ರಿಗೆ? ಅರ್ಥ ಆಯ್ತಾ? ಅರ್ಥ ಆಯ್ತಾ ಇಲ್ಲ ಮಾಡಣ್ವಾ? ಹಿಂಗೆ ಮುಂದುವರ್ಸೋಣ್ವಾ? ವೆರಿ ಗುಡ್. ಇವತ್ತಿನ ಈ ತರಗತಿಗೆ ನೀವೆಲ್ಲರೂ ಚೆನ್ನಾಗಿ ಭಾಗವಹಿಸಿದ್ರಿ, ಚೆನ್ನಾಗಿ ಪಾತ್ರ ಮಾಡಿದ್ರಿ. ವೆರಿ ಗುಡ್.